Minister of Karnataka, Shri Basavaraj Bommai, to address all of us. Swagat Sona, Sanmanya Mukhya Mantrigalu, Shri Basavaraj Bommai Avaranu. Bolo Bharat Mata Ki. Bharat Mata Ki. Nechina Pradhan Mantrigaladanta Narendra Modi Ji Avarige. Narendra Modi Ji Avarige. Yella Atmiya Bandugale. Ivattu Sumaru 33000 Koti Rupayiya Abhivruddhiya Yojanege Udghatane Shilanyasa Madiruvanta Bandiruvanta Nammellara Nechina Nayakaru Bharata Kanda Atyanta Shrestha Daksha Pradhan Mantrigaladanta Narendra Modi Ji Avare Kendra Sachivaru Atmiyaru Karnatakavanna Atyanta Samarthavagi Pratinidhisuvanta Sanmanya Shri Prahlad Joshi Ji Avare Gantavatta Rajapalaradanta Tevarchand Gehlot Avare Hagu Nama Sachiva Sampurda Saudigaladanta V. Soman Avare Somshekhar Avare Hagu Nama Hiriyaru Mardarshakaru Hindina Mukhyamantrigaladanta Sadananda Gowda Ji Avare Hagu Sansad Sadasyaranta PC Mohan Avare Tejasvi Avare Illi Nerdiruvanta Ella Nanna Anna Tammandare Akka Tangiyare Madhyamada Snehitare Ivattu Karnatakada Pragatiya Itihasadalli Suvarna Aksharadalli Baredirvanta Ondu Dina Anta Nanu Helakke Ichchepadtene Bandhugale Ivattu 33000 Koti Rupayiya Ee Yojane Sampurnavadaga Namma Karnatakada GDP 2% Tannintane Hechaguttade Ashtu Mahatvada Ondu Yojane Idu Nammellara Bahadinagala Kanasu Bengalurina E. Jana Dattane, Vahana Dattane, Nivarne Madalu Suburban Train Bahala Varshadinda Nedegude Bidito Adana Namma Nechina Pradhan Mantrigalu Adakke Hasiru Nishaniyanna Torisi Kendrada Sahayavanna Madi Ivattu Suburban Ondu Yojanege Shilashasanavanna Martha Idare Adu Nalku Dikkinalli Bengalurina Vivida Bhagagalanna Samparka Maduvanta Ondu Adbhutavadanta Ondu Yojane Ivattu Navu Prarambha Martha Ideve Idu Bengalurina Ondu Itihasadalli Baredidduvanta Ondu Dina Ade Riti Ivattu Namma Yelankadinda Hyderabadige Doubling Line Arsikere Mattu Tumkur Naduve Electrification Konkan Railway 700 kilometer kinta hechu electrification nu bahala mahatvada yojanegalige ivattu navu chalaneyanna kottideve mattu multimodal logistic park ivattu tumkur hatra bartha ide adu 5 rajyagalige connect aguvanta bahala mahatvakankshi namma pradhan mantrigala ondu dooradrishtiya ondu yojane ivattu adu bartha ide bandhugale mattu halavaru rastegalu ivattu navu ತೈದಕೊಂಡಿದೆ ವಿಶೇಷವಾಗಿ ಬೆಂಗಳೂರಿಗೆ ಸಂಬಂಧಪಟ್ಟಿರುವಂತದ್ದು ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಅದು ಇವತ್ತು ಶಿಲಾಶಾಸನವನ್ನ ಮಾಡ್ತಾ ಇದ್ದೇವೆ ಅದು ಬರುವಂತ ದಿನಗಳಲ್ಲಿ ಇಡಿ ಬೆಂಗಳೂರಿನ ಡಾಬೇಸ್ಪೇಟೆಯಿಂದ ಓಲ್ಡ್ ಮದ್ರಾಸ್ ರೋಡ್ ವರೆಗೂ ಸಂಪೂರ್ಣವಾದಂತ ಒಂದು ಕನೆಕ್ಷನ್ ಆಗ್ತದೆ ಇದರಿಂದ ಬೆಂಗಳೂರಿನ ಟ್ರಾಫಿಕ್ ಅನ್ನು ಸಂಪೂರ್ಣವಾಗಿ ಡಿಕಂಜೆಸ್ಟ್ ಮಾಡಬಹುದು ಮತ್ತು ನಾಲ್ಕು ಸ್ಯಾಟಲೈಟ್ ಟೌನ್ ಗಳಿಗೆ ಕನೆಕ್ಷನ್ ಅನ್ನು ಕೂಡ ನಾವು ಇವತ್ತು ಮಾಡ್ತಾ ಇದ್ದೇವೆ ಹೀಗೆ ಒಬ್ಬ ದೂರದೃಷ್ಟಿ ನಾಯಕ ಈ ದೇಶವನ್ನು ಆಳುತ್ತಿರುವಂತ ಈ ಸಂದರ್ಭದಲ್ಲಿ ಈ ಯೋಜನೆಗಳು ಅವರ ದೂರದೃಷ್ಟಿಯಿಂದ ಹೊರಬಂದಿರುವಂತದ್ದು ಇದಕ್ಕೆಲ್ಲ ಯೋಜನೆಗಳಿಗೂ ಕೂಡ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಜಿಯವರ ಒಂದು ದೊಡ್ಡ ಸಹಾಯ ಹಸ್ತ ಕರ್ನಾಟಕಕ್ಕಿದೆ ಕರ್ನಾಟಕಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಅನ್ನುವಂತ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ ಬಂಧುಗಳೇ ಒಬ್ಬ ರಾಜಕಾರಣಿ ಕಣ್ಣು ಮುಂದಿನ ಚುನಾವಣೆ ಮೇಲೆ ಇರ್ತದೆ ಒಬ್ಬ ಮುತ್ಸದ್ದಿಯ ಕಣ್ಣು ಮುಂದಿನ ಜನಾಂಗದ ಮೇಲೆ ಇರ್ತದೆ ಆ ಪೊಲಿಟಿಷಿಯನ್ ಇಸ್ ಐ ಆನ್ ನೆಕ್ಸ್ಟ್ ಇಲೆಕ್ಷನ್ ಅ ಸ್ಟೇಟ್ಸ್ಮನ್ ಇಸ್ ಐ ಆನ್ ನೆಕ್ಸ್ಟ್ ಜನರೇಷನ್ ಅಂಡ್ ಹಿಯರ್ ಈಸ್ ಒನ್ ಸ್ಟೇಟ್ಸ್ಮನ್ ಆಫ್ ಅವರ್ ಲೈಫ್ ಟೈಮ್ ವೇರ್ ಈಸ್ ಆಲ್ವೇಸ್ ಹೀಸ್
vision is for the development of the nation and next generation of the nation. 75 ವರ್ಷ ನಮಗೆ ಸ್ವಾತಂತ್ರ್ಯ ಬಂದಂತ ಈ ಸಂದರ್ಭದಲ್ಲಿ 75 ವರ್ಷದ ಅವಲೋಕನವನ್ನ ಮಾಡಿ ಅಮೃತ ಮಹೋತ್ಸವಕ್ಕೆ ಹೊಸ ಶಕ್ತಿಯನ್ನ ಊರ್ಜಾವನ್ನ ಕೊಟ್ಟಿರುವಂತ ನರೇಂದ್ರ ಮೋದಿಜಿ ಅವರು ಅಲ್ಲಿಗೆ ನಿಲ್ಲಿಲ್ಲ. ಮುಂದಿನ 25 ವರ್ಷ ಅಂದ್ರೆ 2047 ಸ್ವತಂತ್ರ ಬಂದು ಶತಮಾನೋತ್ಸವ ಸಂದರ್ಭದಲ್ಲಿ ಮುಂದಿನ 20 ವರ್ಷ ಅಮೃತ ಕಾಲ ಅಂತಂದು ಅವರು ಘೋಷಣೆಯನ್ನು ಮಾಡಿದ್ದಾರೆ. ಅಮೃತ ಕಾಲವನ್ನು ಘೋಷಣೆ ಮಾಡಿ ಅದಕ್ಕೆ ವಿವಿಧ ಯೋಜನೆಗಳನ್ನು ಮಾಡಿ 2047 ಇಡೀ ಜಗತ್ತಿನಲ್ಲಿ ಭಾರತ ಅತ್ಯಂತ ಶ್ರೇಷ್ಠ ರಾಜ್ಯ ಆಗಬೇಕು, ನಮ್ಮ ಭಾರತ ಅತ್ಯಂತ ಶ್ರೇಷ್ಠ ರಾಷ್ಟ್ರ ಆಗಬೇಕು, ನಮ್ಮನ್ನು ಒಂದು ರಾಷ್ಟ್ರ ಆಗಬೇಕನ್ನುವಂಥ ಒಂದು ಚಿಂತನೆ. ಕೇವಲ ಚಿಂತನೆ ಅಲ್ಲ, ಅದಕ್ಕೆ ಕಾರ್ಯಸೂಚಿ, ಕಾರ್ಯಸೂಚಿ ಅಷ್ಟೇ ಅಲ್ಲ ದಿಕ್ಕಸೂಚಿಯನ್ನು ಕೂಡ ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಗತಿಶಕ್ತಿಯನ್ನು ಕೂಡ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇವತ್ತು ಕೊಟ್ಟಿದ್ದಾರೆ ಬಂಧುಗಳೇ. ಆದ್ದರಿಂದ ಈ ದೇಶವನ್ನು ಯಾವ ರೀತಿ ಮುನ್ನಡೆಸಬೇಕನ್ನುವಂಥ ಒಂದು ಮಾರ್ಗಸೂಚಿ ಏನಿದೆ ಅವ್ರದ್ದು, ಅದೇ ದಾರಿಯಲ್ಲಿ ನಾವು ಇವತ್ತು ಕರ್ನಾಟಕದಲ್ಲಿ ನಡೀತಾ ಇದ್ದೇವೆ. ಅವ್ರದ್ದು ಕೇವಲ ದೊಡ್ಡ ಯೋಜನೆಗಳಲ್ಲ, ಮಾನವ ಸಂಪನ್ಮೂಲನ ಸಂಪೂರ್ಣವಾಗಿ ಉಪಯೋಗ ಮಾಡ್ಕೋಬೇಕು. ಹೀಗಾಗಿ ಸ್ವಚ್ಛ ಭಾರತದ ಅವಶ್ಯಕತೆ ಇದೆ. ಸ್ವಚ್ಛದಿಂದ ಆರೋಗ್ಯ, ಪ್ರತಿಯೊಬ್ಬ ನಾಗರಿಕರ ಆರೋಗ್ಯ ಸರಿ ಇರಬೇಕು ಅಂತ ಹೇಳಿ ಆಯುಷ್ಮಾನ್ ಭಾರತ್ ಅನ್ನುವಂಥ ಯೋಜನೆಯನ್ನು ಮಾಡಿದ್ದಾರೆ. ಅದೇ ರೀತಿ ಕಿಸಾನ್ ಸನ್ಮಾನ್ ಯೋಜನೆಗಳನ್ನು ಮಾಡಿದ್ದಾರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನು ಮಾಡಿದ್ದಾರೆ. ಬಡ ಜನರಿಗೆ 10 ಹಲವಾರು ಯೋಜನೆಗಳನ್ನು ಇವತ್ತು ಮಾಡಿದ್ದಾರೆ. ಕರ್ನಾಟಕಕ್ಕೆ ಅವರ ಕೊಡುಗೆ ಏನು ಅಂತ ವಿರೋಧ ಪಕ್ಷದವ್ರು ಕೇಳ್ತಾ ಇದ್ದಾರೆ. ಅದಕ್ಕಿಷ್ಟೇ ಉತ್ತರ, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಕರ್ನಾಟಕಕ್ಕೆ 53.83 ಲ್ಯಾಕ್ ಫಾರ್ಮರ್ಸ್ ಹ್ಯಾವ್ ಬಿನ್ ಬೆನಿಫಿಟೆಡ್ ಬೈ PM ಕಿಸಾನ್ ಯೋಜನಾ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ 34 ಲ್ಯಾಕ್ ಮನೆಗಳಿಗೆ ಇವತ್ತು ವಿದ್ಯುತ್ ಶಕ್ತಿಯನ್ನು ಕೊಡುವಂತಹ ಕೆಲಸವನ್ನ ಪ್ರಧಾನಮಂತ್ರಿ ಯೋಜನೆಯಿಂದ ಇವತ್ತು ನಾವು ಕರ್ನಾಟಕದಲ್ಲಿ ಮಾಡಿದ್ದೇವೆ. ಜಲ್ ಜೀವನ್ ಮಿಷನ್ನಲ್ಲಿ ಇವತ್ತು 48 ಲಕ್ಷ ಮನೆಗಳಿಗೆ ಕುಡಿಯೋ ನೀರಿನ ಒಂದು ಯೋಜನೆಯನ್ನು ಮಾಡಿದ್ದೇವೆ ಬಂಧುಗಳೇ. ಇವತ್ತವರೆಗೂ ಹಲವಾರು ಜನ ಪ್ರಧಾನಮಂತ್ರಿಗಳಾಗಿ ಹೋಗಿದ್ದಾರೆ, ಆದರೆ ಯಾರಿಗೂ ಕೂಡ ಒಂದು ದೂರದೃಷ್ಟಿ ಶಕ್ತಿ ಆ ಒಂದು ಬದ್ಧತೆ ಇರಲಿಲ್ಲ, ಎಲ್ಲರ ಮನೆ ಮನೆಗೆ ನೀರು ಕೊಡ್ತೇವೆ ಅನ್ನುವಂಥ ಧೈರ್ಯ ಇರಲಿಲ್ಲ, ಯಾಕಂದ್ರೆ ಅದು ಭಾಳ ಕಷ್ಟ ಸಾಧ್ಯ. ಆದರೆ ನಮ್ಮ ನರೇಂದ್ರ ಮೋದಿಜಿಯವರು ಸಂಕಲ್ಪವನ್ನು ಮಾಡಿ ಈ ದೇಶದ ಪ್ರತಿಯೊಬ್ಬ ಗ್ರಾಮೀಣ ಮತ್ತು ಶಹರದಲ್ಲಿರುವಂಥ ಮನೆ ಮನೆಗೆ ನೀರನ್ನು ಕೊಡ್ತೇವೆ ಘರ್ ಘರ್ ಮೇ ಗಂಗಾ ಅಂತ ಹೇಳಿ ಜಲ್ ಜೀವನ್ ಮಿಷನ್ ಅನ್ನು ಮಾಡಿದ್ದಾರೆ. ಅದಕ್ಕೆ ಬಹಳಷ್ಟು ಇವತ್ತು ಯೋಜನೆಯನ್ನು ಮಾಡಿ ಹಣವನ್ನು ಕೊಡೋದಷ್ಟೇ ಅಲ್ಲ, ಅದಕ್ಕೆ ಯೋಜನಾಬದ್ಧವಾದಂಥ ಕಾರ್ಯಸೂಚಿಯನ್ನು ಕೂಡ ಕೊಟ್ಟಿದ್ದಾರೆ. 2024 ಪ್ರತಿಯೊಂದು ಮನೆಗಳಿಗೆ ನಲ್ಲಿಯಿಂದ ನೀರು ಕೊಡುವಂಥ ಯೋಜನೆಯನ್ನು ಮಾಡಿದ್ದಾರೆ. ಆ ಧೈರ್ಯವನ್ನು ತಗೊಂಡಿರುವಂಥದ್ದು ನಮ್ಮ ನರೇಂದ್ರ ಮೋದಿಜಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಅದೇ ರೀತಿ ಈಗಾಗಲೇ ಸ್ವನಿಧಿ ಯೋಜನೆ 1.54 ಲ್ಯಾಕ್ ಸ್ಟ್ರೀಟ್ ವೆಂಡರ್ಸ್ ಹ್ಯಾವ್ ಬಿನ್ ಬೆನಿಫಿಟೆಡ್ ಬೈ ಸ್ವನಿಧಿ ಯೋಜನೆ ಆಫ್ ಅವರ್ ಬಿಲವೆಡ್ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಜಿ. ನಾನು ಇಷ್ಟೇ ಹೇಳ ಬಯಸ್ತೇನೆ, ಭಾರತ ಒಂದು ಹೊಸ ಒಂದು ಚಿಂತನೆಯಿಂದ ಹೊಸ ದಿಕ್ಕಸೂಚಿಯಲ್ಲಿ ಯಾಕೆ ಹೋಗ್ತಾ ಇದೆ ಅಂತಂದರೆ ಒಂದೇ ಒಂದು ಉದಾಹರಣೆಯನ್ನು ಕೊಡ್ತೇನೆ. ಇವತ್ತು ನ್ಯಾಷನಲ್ ಹೈವೇ ಇಡೀ ದೇಶದಲ್ಲಿ ಪ್ರತಿ ದಿವಸ 1 ಕಿಲೋಮೀಟರ್ ಆಗೋದು, ಇವತ್ತು 16-17 ಕಿಲೋಮೀಟರ್ ನ್ಯಾಷನಲ್ ಹೈವೇ ಆಗ್ತಾ ಇದೆ. ಅದೇ ರೀತಿ 415 ಹೊಸ ರೂಟ್ಗಳ ಏರ್ಪೋರ್ಟ್, ಇವತ್ತು 67 ಏರ್ಪೋರ್ಟ್ಗಳನ್ನು ಇವತ್ತು ಹೊಸದಾಗಿ ನರೇಂದ್ರ ಮೋದಿಜಿಯವರ ಸರ್ಕಾರ 8 ವರ್ಷದಲ್ಲಿ ಇವತ್ತು ಮಾಡಿದೆ ಮತ್ತು 5 ನಗರಗಳಿಗೆ ಮೆಟ್ರೋನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸಾಗರಮಾಲಾದಲ್ಲಿ 194 ಪ್ರಾಜೆಕ್ಟ್ಗಳಿಗೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ ಮತ್ತು 387 596 ಹೊಸ ಮೆಡಿಕಲ್ ಕಾಲೇಜನ್ನು ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ. ಕರ್ನಾಟಕಕ್ಕೂ ಕೂಡ 4 ಹೊಸ ಮೆಡಿಕಲ್ ಕಾಲೇಜು ಅವರ ಯೋಜನೆಯಲ್ಲಿ ಇವತ್ತು ಬಂದಿದೆ ಬಂಧುಗಳೇ. ಆದ್ದರಿಂದ ನಾನು ಇಷ್ಟೇ ಹೇಳ ಬಯಸ್ತೇನೆ, ಕರ್ನಾಟಕ ನರೇಂದ್ರ ಮೋದಿಜಿಯವರ ಮಾರ್ಗದರ್ಶನದಲ್ಲಿ ಅವರ ಯೋಜನೆಗಳಿಗೆ ನಾವು ಹೆಜ್ಜೆಯನ್ನು ಹೆಜ್ಜೆ ಹಾಕುತ್ತಾ ನಾವು ಮುನ್ನಡೀತಾ ಇದ್ದೇವೆ. ನನ್ನ ಆಸೆ ಇಷ್ಟೇ, ಪ್ರಧಾನಮಂತ್ರಿಗಳ ಕನಸಿದೆ
$5 trillion ಎಕಾನಮಿ ಆಗಬೇಕು ನಮ್ಮ ದೇಶದ್ದು ಅಂತ. ಆ ಫೈವ್ ಟ್ರಿಲಿಯನ್ ಎಕಾನಮಿಯಲ್ಲಿ ಕನಿಷ್ಠ ಒಂದು 4% ಅಂದ್ರೆ 1.2 trillion dollars ಎಕಾನಮಿ ಕರ್ನಾಟಕದಿಂದ ಭಾರತಕ್ಕೆ ಕೊಡಬೇಕನ್ನುವಂಥ ಚಿಂತನೆ ನಮ್ದಾಗಿದೆ. ಕರ್ನಾಟಕ ಅತ್ಯಂತ ಪ್ರಗತಿಪರ ಇರುವಂಥ ರಾಜ್ಯ. ಅಗ್ರಿಕಲ್ಚರಲ್ಲಿ, ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ, ಟೆಕ್ನಾಲಜಿಯಲ್ಲಿ ಕಳೆದ ಒಂದು ವರ್ಷ 4 crore ಹೈಯೆಸ್ಟ್ FDI ಕರ್ನಾಟಕದಲ್ಲಿ ಬಂದಿದೆ. ಹೈಯೆಸ್ಟ್ ಅಗ್ರಿಕಲ್ಚರ್ ಔಟ್ಪುಟ್ ಇವತ್ತು ಕರ್ನಾಟಕದಲ್ಲಿ ಆಗ್ತಾ ಇದೆ. ಇವತ್ತು ಸ್ಟೇಟ್ ಹೈವೇಗಳು, 5 ಹೊಸ ಏರ್ಪೋರ್ಟ್ಗಳು, 3 ಬಂದರುಗಳು, ಇವೆಲ್ಲವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ರೈತರ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಕೊಡ್ತಾ ಇದ್ದೇವೆ. SC ST ಮಕ್ಕಳಿಗೆ ವಿಶೇಷವಾಗಿರುವಂತಹ ಅನುದಾನ ಮತ್ತು ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಮಹಿಳೆಯರ ಸಬಲೀಕರಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದೇವೆ. ವಿವರಕ್ಕೆ ಹೋಗೋದಿಲ್ಲ, ಆದರೆ ಒಂದೇ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ನರೇಂದ್ರ ಮೋದಿಜಿಯವರ ಆಶೀರ್ವಾದದಿಂದ ನವ ಭಾರತದ ಅವರ ಕಲ್ಪನೆಗೆ ನವ ಕರ್ನಾಟಕ ಸಾಥ್ ಕೊಡ್ತದೆ. ನಾವು ಅವ್ರ ಜೊತೆಗಿದ್ದೇವೆ. ಅವರ ಆಶೀರ್ವಾದ ನಮಗಿದ್ದರೆ ಖಂಡಿತವಾಗೂ ನವ ಕರ್ನಾಟಕದ ನಿರ್ಮಾಣ ಮಾಡುವಂತಹ ಕನಸನ್ನ ನಾವು ನೆನೆಸು ಮಾಡ್ತೇವೆ. ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದ ಇರಲಿ. ನಿಮ್ಮ ಆಶೀರ್ವಾದದಲ್ಲಿ ದೊಡ್ಡ ಶಕ್ತಿ ಇದೆ. ಆ ಆಶೀರ್ವಾದ ಮುಖಾಂತರ ಆ ಕನಸನ್ನ ನೆನೆಸು ಮಾಡ್ತೇವೆ. ಅದಕ್ಕಾಗಿ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಕ್ಷರ ಸಹ ನಾವು ಅದನ್ನು ರೂಪಿಸಿ ತೋರಿಸ್ತೇವೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಾಗ ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ಧನ್ಯವಾದ. ಕರುನಾಡಿನಲ್ಲಿ ಅಭಿವೃದ್ಧಿಯ ಹೊಸ ಶಕೆಯನ್ನು ಆರಂಭಿಸೋಣ ಎಂಬ ಸ್ಫೂರ್ತಿದಾಯಕ ಕರೆಯನ್ನು ನೀಡಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಬಸವರಾಜ ಬೊಮ್ಮಾಯಿ ಅವರು. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಗೌರವದ ವಂದನೆಗಳನ್ನು ಅರ್ಪಿಸಿದ್ದೇವೆ. ಥ್ಯಾಂಕ್ ಯು ಸೋ ಮಚ್ ಸರ್. ಬಂಧುಗಳೇ, ನಾವು